ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ಥಿಯೇಟರ್ನಲ್ಲಿ ಹೆಸರು ಮಾಡೋದಕ್ಕಿಂತ ಜಾಸ್ತಿ OTT ಪ್ಲ್ಯಾಟ್ಫಾರ್ಮಲ್ಲಿ ಹೆಸರು ಮಾಡ್ತಾ ಇವೆ. ಫಾರ್ ಎಕ್ಸಾಂಪಲ್, ದಿಯಾ ಮತ್ತು ಲವ್ ಮಾಕ್ಟೈಲ್. ಅದೇ ಲಿಸ್ಟಿಗೆ ಸೇರೋ ಒಂದು ಚಿತ್ರ ಸ್ಟ್ರೈಕರ್. ಈ ವಿಡಿಯೋ ಆ ಸ್ಟ್ರೈಕರ್ ಬಗ್ಗೆನೆ. ಸ್ಟ್ರೈಕರ್ ಸಿನಿಮಾ ರಿಲೀಸ್ ಆಗಿದ್ದು 22 ಫೆಬ್ರವರಿ 2019. ಈ ಮೂವಿ ಒನ್ ಲೈನ್ ಸ್ಟೋರಿ ಬಂದುಬಿಟ್ಟು ನೈಟ್ಮೇರ್ ಡಿಸಾರ್ಡರ್ ಅನ್ನೋ ಒಂದು ಕಾಯಿಲೆಯಿಂದ ನಿಜ ಯಾವುದು ಕನಸು ಯಾವುದು ಅಂತ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟಪಡ್ತಾ ಇರೋ ಹೀರೋ. ಸ್ಮೈಲ್ ಮಾಡಿದ್ರೆ ಸಾಕು ಈಗೋ ಹರ್ಟ್ ಮಾಡ್ಕೊಂಡು ಹಿಗ್ಗ ಮುಗ್ಗ ಹೊಡೆಯೋ ಪೊಲೀಸು. ಇವರಿಬ್ಬರ ಮಧ್ಯೆ ಲಿಂಕ್ ಆಗೋ ಒಂದು ಕ್ರೈಮ್ ಆಗುತ್ತೆ. ಆ ಕ್ರೈಮು ಯಾಕೆ, ಯಾರು, ಹೆಂಗೆ ಮಾಡಿದ್ರು ಅನ್ನೋದೇ ಈ ಮೂವಿಯ ಒನ್ ಲೈನ್ ಸ್ಟೋರಿ. ಈ ಮೂವಿ ಪಾಸಿಟಿವ್ ಪಾಯಿಂಟ್ಸ್ ಮೇನ್ ಅಂದರೆ ಡ್ಯೂರೇಷನ್ ಅಂತಲೇ ಹೇಳ್ಬೋದು. ಈ ಮೂವಿ ಡ್ಯೂರೇಷನ್ನು 2 hours 1 minute ಇದೆ, ಆರಾಮಾಗಿ ಕೂತ್ಕೊಂಡು ನೋಡ್ಬೋದು. ನೆಕ್ಸ್ಟ್ ಫಾಸ್ಟ್ ಸ್ಕ್ರೀನ್ ಪ್ಲೇ. ಈ ಮೂವಿ ಸ್ಕ್ರೀನ್ ಪ್ಲೇ ಎಷ್ಟು ಕೂಲ್ ಆಗೋಗುತ್ತೆ ಅಂದರೆ ನಿಮಗೆಲ್ಲೂ ಲ್ಯಾಗ್ ಅನ್ಸಲ್ಲ, ಕೂತ್ಕೊಂಡು ಆರಾಮಾಗಿ ನೋಡ್ಬೋದು. ನೆಕ್ಸ್ಟು ನರೇಷನ್. ಈ ಮೂವಿಲಿ ಟ್ವಿಸ್ಟ್ಗಳು ತುಂಬಾ ಇದೆ. ಆ ಟ್ವಿಸ್ಟ್ಗಳು ಕರೆಕ್ಟಾಗಿ ಕೊಡ್ತಾ ಹೋಗ್ತಾರೆ. ನೆಕ್ಸ್ಟ್ ಅದಕ್ಕೆ ಜಸ್ಟಿಫಿಕೇಶನ್ ಕೂಡ ಕರೆಕ್ಟಾಗಿ ಕೊಡ್ತಾರೆ. ನೆಕ್ಸ್ಟ್ ಬ್ಯಾಕ್ಗ್ರೌಂಡ್ ಸ್ಕೋರ್. ಈ ಮೂವಿಗೆ ಬ್ಯಾಕ್ಗ್ರೌಂಡ್ ಸ್ಕೋರು ತಕ್ಕಂಗಿದೆ. ಎಷ್ಟು ಫುಲ್ ಹೈಪ್ ಆಗಿ ಫುಲ್ ಬೆಂಕಿ ಮಸ್ತಿದೆ ಅಂತ ಹೇಳೋಂಗೂ ಇಲ್ಲ. ಇದು ಯಾವುದು ಕಟ್ಟಡ ಮ್ಯೂಸಿಕ್ಕು ಆ ಥರ ಹೇಳೋವಾಗೂ ಇಲ್ಲ, ತುಂಬ ಚೆನ್ನಾಗೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಂಟರ್ವಲ್ ಬ್ಲಾಕ್. ಈ ಮೂವಿಗೆ ಮೇಜರ್ ಟ್ವಿಸ್ಟ್ ಅಂದರೆ ಇಂಟರ್ವಲ್. ನೀವು ಅನ್ಎಕ್ಸ್ಪೆಕ್ಟ್ ಆಗಿರ್ತೀರ ಅಂಥ ಟೈಮಲ್ಲಿ ಟ್ವಿಸ್ಟ್ ಕೊಡ್ತಾರೆ. ನೆಕ್ಸ್ಟ್ ನೆಗೆಟಿವ್ ಪಾಯಿಂಟ್ಸ್ ಬಂದುಬಿಟ್ಟು ಲೋ ಕ್ಯಾರೆಕ್ಟರ್ ಡಿಸೈನ್. ಈ ಮೂವಿಲಿ ಕೆಲವೊಂದು ಕ್ಯಾರೆಕ್ಟರ್ಗಳಿಗೆ ಆರ್ಟಿಸ್ಟ್ ಸೂಟ್ ಆಗಿಲ್ಲ, ಸೊ ಅದೊಂದನ್ನು ಸರಿ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು. ನೆಕ್ಸ್ಟು ಈ ಮೂವಿಗೆ ಹೀರೋಯಿನ್ ಬೇಕಿತ್ತ ಡೈರೆಕ್ಟ್ರಿಗೆ ಕೇಳಬೇಕು. ನೆಕ್ಸ್ಟ್ ಮೇಜರ್ ಪಾಯಿಂಟ್, ಮೂವಿಗೆ ಎಲ್ಲಿ ಹೊಡೆತ ಬಿತ್ತು, ಮೂವಿ ಯಾಕೆ ಜನರಿಗೆ ರೀಚ್ ಆಗಲಿಲ್ಲ ನೋಡೋಣ ಬನ್ನಿ. ಮೇನ್ ಪ್ರಮೋಷನ್. ಈಗಿನ ಕಾಲದಲ್ಲಿ ಆಫ್ಲೈನ್ ಪ್ರಮೋಷನ್ಗಿಂತ ಜಾಸ್ತಿ ಆನ್ಲೈನ್ ಪ್ರಮೋಷನ್ ವರ್ಕ್ ಆಗುತ್ತೆ, ಸೊ ಮೂವಿ ಟೀಮ್ ಅವರು ಅಲ್ಲಿ ಹಿಡಿದಿದ್ದಾರೆ. ನೆಕ್ಸ್ಟು ಮೇಜರ್ ನಮ್ಮ ಜನ. ನಮ್ಮ ಜನಕ್ಕೆ ಪಕ್ಕದ ಮನೆ ಮಕ್ಕಳನ್ನ ಮುದ್ದು ಮಾಡ್ತಾ ಮಾಡ್ತಾ ನಮ್ಮ ಮನೆ ಮಕ್ಕಳು ಮರ್ತೇ ಬಿಡ್ತಾರೆ. ಸೊ ಅಲ್ಲಿಂದ ಈ ಫಿಲಮ್ಗೆ ತುಂಬ ಹೊಡೆತ ಬಿದ್ದಿದೆ, ಸೊ ಜನರಿಗೆ ರೀಚ್ ಆಗೋಕೆ ಆಗಿಲ್ಲ. ನೀವು ಆರಾಮಾಗಿ ಕೂತ್ಕೊಂಡು ಒಂದು ಥ್ರಿಲ್ಲರ್ ಮೂವಿನ ಅದು ಕನ್ನಡದಲ್ಲಿ ನೋಡಬೇಕು ಅಂದರೆ ಈ ಮೂವಿ ನೋಡಿ. ಈ ಮೂವಿನ ನಾನು ನೋಡಿ ನನ್ನ ಪ್ರಕಾರದಿಂದ ವಿಡಿಯೋ ಮಾಡಿದ್ದೀನಿ. ಸೊ ನೀವು ಈ ವಿಡಿಯೋನ ಮತ್ತು ಸಿನಿಮಾನ ನೋಡಿಬಿಟ್ಟು ನಿಮ್ಮ ಪ್ರಕಾರ ಏನು ಅನ್ನಿಸ್ತು ಅಂತ ಕೆಳಗಡೆ ಕಮೆಂಟ್ ಮಾಡಿ. ಆ್ಯಂಡ್ ಮೇನ್ ಸಬ್ಸ್ಕ್ರೈಬ್ ಆಗ್ರಪ್ಪ ಫ್ರೀ, ಓಕೆ? ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಬಟನ್ ಕ್ಲಿಕ್ ಮಾಡಿರಿ, ನೋಟಿಫಿಕೇಶನ್ ನಿಮಗೆ ಬರುತ್ತೆ ನಾವು ಹೊಸ ವಿಡಿಯೋ ಹಾಕಿದಾಗ. ಸೊ ಈಗ ಟಾಟಾ, ಬಾಯ್ ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.